ಶಂಕರ, ಈ ಮೂರ್ಖನಾಡುವ ಮಾತುಗಳನ್ನು ನಾನು ಸಹಿಸಲಾರೆನು. ಎನ್ನ ಪ್ರಾಣ ಕಾಂತನು ರಕ್ಕಸನ ಕೈಯನ್ನು ಕೊಟ್ಟು ಎತ್ತ ಮಾಯವಾಗಿ ಹೋದನು ಏನು. ಆಡಬಾರ ಮಾತನ್ನಾಡಿ ಎನ್ನ ಕರವನ್ನು ಪಿಡಿದು ಬಾಯನ್ನು ಕೈತ್ರವನು. ಇಲೋ ಭಂಡನೆ, ಸುರರು ಧಾವ ಗಂಡಗಳನ್ನು ನನ್ನ ಮುಂದೆ ಕೊಂಡಾಡುವಿ. ಇಲೋ ಮೂರ್ಖ, ಮಕ್ಕಳೇ, ಆಡಬಾರದ ಮಾತನ್ನಾಡಬೇಡ. ಆ ಸುರನಿಗೆ ತಿಳಿದರೆ ನಿನ್ನನ್ನು ಸುಮ್ಮನೆ ಬಿಡಬರೆಂದು ತಿಳಿದುಕೊಂಡ್ರಿವ್ಯಾ? ಸುಂದರಿ, ರಕ್ಕಸರು ದೇವತರನ್ನ ಕಾಡಿ ಉಳಿದವರು ಯಾರಿಲ್ಲ. ಕಂಡೇನು ಮೂರ್ಖ, ಮಾಡಬೇಡ ಎನ್ನುವ ತರ್ಕ. ರಂಡ ಬಲಹೀನರಾದ ಪುಂಡ ದೇವತೆಗಳ ಕಥೆಗಳನ್ನು ಅವರು ಕಾಣದಿಯರು. ಮಕ್ಕಳೇ, ಬಲಹೀನನಾದ ರುದ್ರನು ನೆಂದಿಸಿದ ದಕ್ಷಿಣ ಮಚಿಸಲು ವೀರಭದ್ರನನ್ನು ಕಳಿಸಿದ. ಸುಂದರಿ, ವಿಷ್ಣು ಎಂಬ ಭ್ರಷ್ಟನು ನಮ್ಮ ಅಸುರರ ಸಮರವೊಂಗೈಯದೆ ಸ್ತ್ರೀ ವೇಷಂ ಧರಿಸಿ ಅಮೃತಂ ಸಂಹರಿಸಿ ನಾಶ ಮಾಡಿದ. ಇಲ್ಲೇ ಸುಂದರಿ, ಸುಂದರಿ ಅಂದರೆ ಮಾಡುವುದೇನು? ಸೋದರಿಯನ್ನು ಬಿಡುವನು, ಸುಂದರಿ ಎಂದು ಕರಿವೇನು? ಯುದ್ಧವ ಮಾಡದ ವಿಷ್ಣು ಎಂಬ ಭ್ರಷ್ಟನು ನಮ್ಮ ಅಸುರರ ಸಂಭ್ರಮಗೈಯದೆ ಸ್ತ್ರೀ ವೇಷಂ ಧರಿಸಿ ಹೊಟ್ಟೆ ಚಿಟ್ಟುಕೊಂಡನು. ಹಿರೇನಲ್ಲೇ ಅಷ್ಟ ದಿಕ್ಪಾಲಕರ ಒಡೆಯನಾದ ನಿನ್ನ ಗಂಡನೆಂಬ ಭ್ರಷ್ಟನು ಎನ್ನಯ ಪಟಾಳಕ್ಕೆ ತಡೆಯಲಾರದೆ ಈ ಪಟ್ಟಣ ಬಿಟ್ಟು ಅಪ್ಪರಗೈದಿರುವ ಎಲೆ ಸುಂದರಿ, ಅನ್ನಬೇಡ ಅಣ್ಣಯ್ಯ. ಈ ಶಾಸ್ತ್ರ ಕವಚನ ಭುಜ ಬಲದ ಪರಾಕ್ರಮಕ್ಕೆ ಎದುರಾಗಿ ನಿಲ್ಲವರ ಸರಿ ವೈರಿಗಳ ದಾರುವರ ಕಾಂತೆ ಬಿಟ್ಟು ಬಿಡ ಇಂದ್ರನ ಚಿಂತೆ. ಇಲೋ ಮೂರ್ಖ, ಎಲೆ ಮಕ್ಕಳೇ, ನನ್ನ ಗಂಡನ ಚಿಂತೆಯನ್ನು ಮಾಡಲಾರದೆ ನಿನ್ನ ಚಿಂತೆ ಮಾಡಬೇಕೇನೋ ಭ್ರಷ್ಟ? ಸಹಜವಾಗಿ ಮಾಡಬೇಕು ಸುಂದರಿ. ಅಧಮ, ಸುಧಮಳೆ, ಬಾಯಿಗೆ ಬಂದ ಹಾಗೆ ಬೊಗಳಬೇಡ. ಯುದ್ಧ ಮಾತನ್ನಾಡುವನು ಸುಂದರಿ. ಹೇಳುವರೆ ಕೇಳು, ಚೆನ್ನಾಗಿ ಬಗಳ. ಅಯ್ಯೋ ನೀನು ಎಷ್ಟು ಕರ ಬಿಡಿದರು ನಿನ್ನನ್ನು ಹೆಸರು ಮಾತ್ರ ಬಿಡೋದಿಲ್ಲ. ಎಲ್ಲೋ ಚಾಂಡಾಲನೇ, ಎಲೆ ಚಂಡಾಲನೇ, ನೀನು ಕಂಡಂತೆ ಬಂದಂತೆ ಈ ರೀತಿ ಮಾತನಾಡುವುದು ನ್ಯಾಯವಲ್ಲ. ಅದು ಯಾತಕ್ಕೆ ನ್ಯಾಯವಲ್ಲ? ಆರಳ ಚಂಡಿಗೆ ಆವತಿ ಆಗಬೇಡ. ನಾನು ಹೆಣ್ಣಿಗೆ ಆಗೋದಿಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ. ಎಲ್ಲೋ ಮೂರ್ಖ, ಎಲೆ ಮಕ್ಕಳೇ, ನಿಮ್ಮಂಥ ರಾಕ್ಷಸರು ದೇವತೆಗೆ ತುತ್ತಾಗಿ ಹೋಗಬಾರದು. ಈ ಶಾಸ್ತ್ರ ಕವಚನ ಗೆಲ್ಲುವುದು ದೇವತೆಗಳನ್ನ ಸುಂದರಿ. ಎಲ್ಲೋ ಮೂರ್ಖ, ಮಕ್ಕಳೇ, ವರವನ್ನು ಪಡೆದಿರುವೆನೆಂದು ಕಂಡಂತೆ ಬಗಳುವೆಯಾ? ಸಹಜವಾಗಿ ಮಾತನಾಡು ಸುಂದರಿ. ದೇವತರ ವರವನ್ನು ಪಡೆದು ಈ ರೀತಿ ಹಾರಾಡಿ ದೇವತರ ಕೈಯಲ್ಲಿ ಪ್ರಾಣ ಬಿಡಬೇಡ. ದೇವತೆಗಳು ಎನ್ನ ಹರಬಡಕ್ಕೆ ತಡೆಯಲಾರದು ಒಡಿವಾಗಿರುವರಲ್ಲ. ಮಕ್ಕಳೇ, ಆಚೆಗೆ ನಿಂತ ಮಾತನಾಡಬೇಕು. ಮಾತನಾಡುವ ಸುಂದರಿ. ಬಲೆ ಬಲೆ ಎಣ್ಣೆ, ನಿನ್ನ ಬಣ್ಣದ ಮಾತುಗಳನ್ನು ಕಂಡು ನನಗೆ ಬಹು ಆನಂದವಾಯಿತು. ಆನಂದವಾಯಿತು ಸುಂದರಿ. ಎಲೆ ನಾರಿ,
ಆ ದೇವತೆಗಳು ಅಂತ ಗಂಡುಗಳಾದ್ರೆ ಎನ್ನಂ ಕಂಡು ಕಂಡ ಕಂಡ ಕಡೆಗೆ ಆತಕ್ಕೆ ಬಚ್ಚಿಟ್ಟುಕೊಂಡರು. ನಿನ್ನ ಮೋಟ ಮಾತುಗಳನ್ನು ಯಾರು ಕಾಣದಿಯರು. ಅಂತ ಜಗದ್ಗಂಡರಾದ್ರೆ ಅನ್ನ ಮುಂದೆ ನಿಂತು ಯುದ್ಧ ಮಾಡುವ ಗುಂಡೆಗೆ ಉಂಟೆ ಆ ನಿನ್ನ ದೇವತೆಗಳ ನಂಟರಿಗೆ ಮೂರ್ಖಳೆ ಮೂರ್ಖನೇ ನಾನೇ ಕುಡ್ಸಕ್ ಕಪಟ ವೇಷಗಳನ್ನು ಧರಿಸಿ ಮೋಸದಿಂದ ಕೊಲ್ಲುವುದು ನಿಮ್ಮಂತ ಮೂರ್ಖ ದೇವತೆಗಳಿಗೆ ಸರಿ. ನಮ್ಮಂತ ವೀರಾದಿ ವೀರರಿಗೆಲ್ಲ ಅವರವರ ಆಶೆ ಬಿಟ್ಟು ಇರಣ್ಣ ತರಳ ಮಾನ ಇರಳೆ ಮಾಡಿರನ್ನ ಕೂಡ ಮೂರ್ಖರೇ ಮೂರ್ಖಳೆ ದೇವತರಿಗೆ ಸರಿಯಲ್ಲವೆಂದು ಬಗಳುವಿಯ ಎಲ್ಲ ಭ್ರಷ್ಟ ಬೇಡ ಬರುವಾಗ ಕೂಡುವುದು ದುರ್ಬುದ್ಧಿಯಂತೆ. ದೇವತೆಗಳು ಮೋಸಗಾರರು ಸುಂದರಿ. ಏನು ಮೋಸ ಮಾಡಿದರು? ಯಾವ ವೇಷದಿಂದ ನಿನ್ನ ಗಂಡನು ದೇವತರಲ್ಲಿ ನೀನು ಬಂದು ವರವನ್ನು ಬೇಡವಿಯಲ್ಲ. ಆದ ಕಾರಣ ಅದುಕೊಂಡು ಅಲ್ಲ ಬಂದಿರುವ ಸುಂದರಿ. ನಿಮ್ಮ ರಕ್ಕಸರ ಬುದ್ಧಿ ಇರುವುದೇ ಹೀಗೆ. ನಮ್ಮಂತರಿಗೆ ನಿಮ್ಮಂತರ ಉಳಿಯೋದಿಲ್ಲ ಸುಂದರಿ. ದೇವತರಲ್ಲಿ ವರವನ್ನು ಕೇಳುವುದು ಮತ್ತೆ ಬಂದು ದೇವತರನ್ನೇ ಕಾಡುವುದು. ನಾವು ಕಣ್ಣಿಟ್ಟ ಮೇಲೆ ಬಿಡುವರಲ್ಲ ಸುಂದರಿ. ವರವನ್ನು ಬಿಡಲು ಹೋದರೆ ಶಾಪವನ್ನು ಕೊಡುವುದು. ನಿನ್ನಂತ ಶಾಪ ಕೇಳು ಚೆನ್ನಾಗಿ ಮಗಳು ಶಾಪ ಹೇಗೆ ನನ್ನ ಕರವನ್ನು ಪಿಡಿದು ತುಂಬಿದ ಸಭೆಯಲ್ಲಿ ಕಂಡ ಕಂಡಂತೆ ಬಗಳಿವೆಯಲ್ಲ. ಸಹಜವಾಗಿ ಮಾತನಾಡಿದರೆ ನಿನ್ನ ಬಾಯಿನ ಹುಳವೀರಲಿ, ನಿನ್ನ ಗಂಡನ ಬಾಯಿನ ಹುಳವೀರಲಿ. ನನ್ನ ಕರವನ್ನು ಪಿಡಿದು ಎಳೆಯುವೆಯಲ್ಲ, ನಿನ್ನ ಗಂಡನ ಕೈಯನ್ನು ರೊಕ್ಕಲಿ. ಇರೋ ಭ್ರಷ್ಟ ನಿನ್ನ ನೊಡ ಮನೆಯಲ್ಲಿ ಕಂಬವು ನಿಂತು ಹೊಡೆಯಲಿ, ನಿನ್ನ ಗಂಡನ ಮನೆಯಲ್ಲಿ ಕಂಬವು ನಿಂತು ಹೊಡೆಯಲಿ. ನಿನ್ನ ಸಿರಿ ಸಂಪತ್ತೆಲ್ಲ ಹಾಳಾಗಿ ಹೋಗಲಿ, ನಿನ್ನ ಗಂಡನ ಸಂಪತ್ತೆಲ್ಲ ಹಾಳಾಗಿ ಹೋಗಲಿ. ನನ್ನ ಶಾಪರಿಗೆ ತಟ್ಟಲಿ. ಈ ಮೂರ್ಖ ನಿನ್ನ ಶಾಪರಿಗೆ ತಟ್ಟುವುದಿಲ್ಲ. ಗಂಡೇನು ಮೂರ್ಖ ಮಾಡಬೇಡ ಒಳತಟ್ಟ. ನೋಡಿದ್ಯಾ ಇವಳ ಮಾತನ್ನು ಹಾಡುವ ರೀತಿ? ಏಲೇ ಸಚ್ಚಿ ಎಂಬ ಕೋತಿ, ನೀನಂತ ನೀತಿಗೆಟ್ಟವಳ. ಎಲೆ ನೀಚಲೆ, ಎನ್ನಂತ ವೀರನಿಗೆ ಶಾಪ ಕೊಟ್ಟರೆ ತಟ್ಟುವುದೆಂದು ನಿನ್ನ ಮನದೋಳು ಮನಸ್ಸು ಮಾಡಿಕೊಂಡಿರುವಿಯಾ? ಎಲೆ ನೀಚ ಕೋತ್ತಮಳೆ, ಕರ್ಮ ದ್ರೋಹಿಗಳಾದ ನಿಮ್ಮಂತ ಕುಡಿಲ ದೇವತೆಗಳು ಹೊರತು ನಮ್ಮಂತ ಚಂಡ ಪ್ರಚಂಡ ಖಂಡಿಗಳಿಗೆಲ್ಲ ಬರ್ಕಳೆ. ಸಾರಥಿ ಈ ಒಳಗಡೆ ಮಡಿ ಅಪ್ಪಿಡಿದ ಜಟ್ಟ ನಡೆದುಕೊಂಡು ಓಡಿ ಓಡಿ ಸಾರಥಿ ಭಂಡನೆ ಕೇಳಿನ ದುರ್ಮಾರ್ಗನೇ, ದುರ್ಮಾರ್ಗಳೆ,
ಹೆಣ್ಣು ಮಗಳು ಅನ್ನಲಾರದೆ ನೀನು ಈ ರೀತಿ ಮಾತನಾಡಿವೆಯಲ್ಲ, ಸಹಜವಾಗಿ ಮಾತನಾಡುವೆ. ನನ್ನಂತ ಹೆಣ್ಣು ಬಾರಿಯರು ನಿನ್ನ ಹೊಟ್ಟೆಯಲ್ಲಿ ಹೊಟ್ಟದಿರಲಿ. ನಿನ್ನ ಗಂಡನ ಮಾಡಿದ ನೆನೆಸಿಕೊಂಡರೆ ನಿನ್ನಂತ ಕೈಯಾರೆ ಮಾತ್ರ ಬಿಡುವುದಿಲ್ಲ. ಎಲ್ಲೋ ಮೂರ್ಖ, ಕೆಲವು ಮಕ್ಕಳು ಆ ಮಾತು ಮರೆತು ಬಿಡು. ಅದು ಯಾತಕ್ಕೆ ಸುಂದರಿ? ಹೇಳದೋದ್ರು ಸಾಧ್ಯವಿಲ್ಲ. ಕಳೆದುಕೊಂಡು ಹೋಗುವೇನಲ್ಲ. ಎಲ್ಲೋ ಭ್ರಷ್ಟ, ಇಲ್ಲ ಭ್ರಷ್ಟ. ಶಾಪಕ್ಕೆ ಗುರಿಯಾಗಬೇಡ. ಶಾಪವನ್ನು ಕೊಟ್ಟರೆ ಬಿಡು, ಸುಮ್ಮನೆ ಹೊರಟು ಹೋಗ. ಈಗ ಧರೆಯೊಳ ಮೆರೆಯುವ ನಿನ್ನ ಸಿದ್ಧೇಶ. ಏನೋ ದುರ್ಮಾರ್ಗರೇ, ಏನೇ ದುರ್ಮಾರ್ಗಳೆ, ನನ್ನನ್ನು ಈ ರೀತಿಯಿಂದ ಕಾಡಿದರೆ ಸಿದ್ದೇಶ್ವರನು ಸರ್ವತಾ ಮೆಚ್ಚಲಾರನು. ಆ ಸಿದ್ದೇಶ್ವರ ಮೆಚ್ಚ ಚಿಂತೆ ಇಲ್ಲ, ನಿನ್ನನ್ನು ಬಿಡುವುದಿಲ್ಲ. ಎಲೆ ಮಂಡಳೆ ವರವನ್ನು ಬಿಟ್ಟು ಹೋಗ ಭ್ರಷ್ಟ, ಪರಮ ಪಾಪಿಷ್ಠ. ಎಲೆ ಸಾರಲಿ ಹೋಗುತ್ತ. ನಾನು ಎಷ್ಟು ಪರಿಪರಿಂದ ಹೇಗೆ ಹೇಳಿದರು ಇವ ತನ್ನ ಕೆಟ್ಟ ಬುದ್ಧಿಯ ಬಿಡಲಿಲ್ಲ. ಸಾರಥಿ ಹೋಗದಿ ಇವಳ ಮೃತದೊಳಗೆ ಬಂಧಿಸು, ಕೈಗೆ ಸಂಕಾರಿಯನ್ನು ಹಾಕಿಸು. ಇದು ಅಲ್ಲದೆ ರಂಭ, ಊರ್ವಶಿ, ಮೇನಕಾದಿ ನಾಯಕರು ಎಲ್ಲಿ ಅಡಗಿರುಕೊಂಡಿರುವರು? ಹೌದು ದೇವ. ಸಾರಥಿ ಹೋಗದಿ ಹೋರಂ ಹೇಳಿಕೊಂಡು ಹೋಗಲು ನೋಡಿ ನೋಡಿ ಸಾರಥಿ ರಾಜಂಬಡಿ ಆಗಲಿ. ಅದೇ ಪ್ರಕಾರವಾಗಲಿ ಹೋಗದಿ. ಓ ಶೇಷ ಶಯನ ನಾರಾಯಣ, ಓ ಪವನ ನಯನ, ಓ ಪವನ ನಯನ. ಕೂಡಿಸಿಬಿಡಪ್ಪ. ಬರ್ರಿ ಬರ್ರಿ ಬರ್ರಿ. Thank you.
ಇದೊಂದು ಹೊಸ ನಮನೆ ಬಿಡ ಬಲವಾಗೈತೆ. ಆಹೋ ತಮ್ಮನಾದ ನಾರಾಯಣ, ಆಹೋ ಅಣ್ಣನಾದ ನರಹರೇ, ನಾವಿರುವ ಸ್ಥಳಕ್ಕೆ ಯಾರೋ ನಮ್ಮನ್ನು ಹುಡುಕಿಕೊಂಡು ಬರುವಂತೆ ಕಾಣುತ್ತದೆ. ಹೌದು ಅಣ್ಣಯ್ಯ. ಅವರು ದಾರೆಂಬುದು ವಿವರಿಸಿ ನೋಡು ತಮ್ಮ. ಇದೇ ನೋಡು ನಿನಗೆ ನೇಮ. ಆಹೋ ಅಣ್ಣಯ್ಯ, ನಿನ್ನಿಷ್ಟದಂತಾಗಲೇ. ಆಹೋ ಪುರುಷ ಶ್ರೇಷ್ಠರೇ, ನೀನು ದಾರು, ನಿನ್ನ ಹೆಸರೇನು? ನೀ ಇಲ್ಲಿಗೆ ಬಂದ ಕಾರಣವೇನು? ನಿನ್ನ ಮುಖವನ್ನು ನೋಡಿದರೆ ಏನೋ ಒಂದು ಆಪತ್ಕಾಲದಲ್ಲಿ ಸಿಲುಕಿದಲ್ಲಿ ತೋರುತ್ತದೆ. ಒಂದು ಒಳ್ಳೆಯದೇ ಬಿತ್ತರು ಸೈ ಪುರುಷ ಶ್ರೇಷ್ಠರೇ. ಆಹೋ ಮಹಾನುಭಾವರಾದ ನರನಾರಾಯಣರೇ, ನಿಮಗೆ ನಮೋ ನಮೋ. ನಿನಗೆ ಶುಭವಾಗಲಿ. ಮೇಲೆ ಕೇಳಪ್ಪ ಪುರುಷೋತ್ತಮ. ಆಹೋ ಶೂರರೇ, ನಾನು ದಾರೆಂದರೆ ನೀನು ಯಾರು ಪುರುಷೋತ್ತಮ? ಅಮರಾಧಿಪತಿಯಾದ ದೇವೇಂದ್ರನು. ಓ ದೇವೇಂದ್ರನ. ನಮ್ಮ ಅಮರಾವತಿ ಪಟ್ಟಣದ ಮೇಲೆ ಸಹಸ್ರ ಕವಚನೆಂಬ ರಕ್ಕಸನು ದಾಳಿಯ ಮಾಡಿ ಸಚಿ ರಂಭ ಊರ್ವಶಿ ಸುರನಾಯಕರಂ ಸೆರೆ ಹಿಡಿದು ಕಡುಕಷ್ಟಂ ಕೊಟ್ಟು ಭಂಡಾರದಲ್ಲಿರುವ ದನಕನಕಾದಿ ವಜ್ರ ವೈಡೂರ್ಯಗಳನ್ನು ಅಪಹರಿಸಿಕೊಂಡು ನಮ್ಮನ್ನು ಅಡಿಪಾಲು ಮಾಡಿದನು. ನಮಗೆ ಬಂಧವನ್ನು ಬಿಡಿಸಿರಿ ಎಂದು ನಿಮ್ಮಲ್ಲಿಗೆ ಬಂದಿರುವ ಕಂಡಿರ ನರನಾರಾಯಣರೇ. ಆಹೋ ಅಣ್ಣಯ್ಯ, ಆಹೋ ತಮ್ಮಯ್ಯ, ಈ ದೇವೇಂದ್ರನ ಮಾತುಗಳನ್ನು ಸರ್ವತಾ ನಂಬಬೇಡ. ಹೌದು ನೋಡು ತಮ್ಮಯ್ಯ, ಇವನೊಬ್ಬ ಮೋಸಗಾರ, ನಾರಿಯರಲ್ಲಿ ಸೂರ. ಆಹೋ ಅಮರೇಂದ್ರನೇ, ಆಹೋ ನಾರಾಯಣನೇ, ಈ ಕಾರ್ಯವು ನಮ್ಮಿಂದ ಸರ್ವತಾ ಆಗದು. ನಾವು ವೇದ ಬೋಧನೆಗಳು ವಿಭಾಗಾಸಕರಾದ ಕಾರಣ ಯುದ್ಧ ಮಾಡುವ ತ್ರಾಣವು ನಮ್ಮಲ್ಲಿರುವುದಿಲ್ಲ. ಆದ್ದರಿಂದ ಬೇರೆಯವರು ನೋಡಿ ಅಮರೇಂದ್ರ ಸತ್ಕುಲ ಸಾಂದ್ರ. ಆಹೋ ವಿಪ್ರರೇ, ಮಹಾಪ್ರವೀಣರೇ, ಆಹೋ ಪುರುಷೋತ್ತಮ, ನನ್ನನ್ನು ಕ್ಷಮಿಸಿರಿ, ನಾನು ಮಾಡಿದ ಅಪರಾಧವನ್ನು ಮನ್ನಿಸಿರಿ, ನನಗೆ ಅಭಯವನ್ನು ಕೊಡಿರಿ. ಇದು ನಿಮ್ಮಿಂದಾಗುವ ಕಾರ್ಯ, ಬೇರೆ ದಾರಿಂದಲೂ ಸಾಧ್ಯವಿಲ್ಲ. ನಿಮಗೆ ಕರಮುಗಿದು ಬೇಡುವೆ, ಎನ್ನ ನುಡಿಯನ್ನು ಪಾಲಿಸಿ ಎನ್ನನ್ನು ಸಂತೈಸಿರಿ ಕಂಡಿರ ನರನಾರಾಯಣರೇ. ಆಹೋ ದೇವೇಂದ್ರ ಸೌರಭೋಮನೇ, ನಿನಗೆ ತಚ್ಚ ಭಯ. ನಿನ್ನ ಕೈಯಲ್ಲಿ ವಜ್ರ ಆಯುಧವಿದೆ, ಮುಕ್ಕೋಟಿ ದೇವತೆಗಳ ಬಳಗವಿದೆ. ನಮ್ಮಂತ ಬಡಪಾಯಿಗಳನ್ನು ಕಂಡು ಹಾಸ್ಯ ಮಾಡಬೇಕೆಂದು ನಮ್ಮಲ್ಲಿಗೆ ಬಂದಿರುವೆ. ನಮ್ಮ ತಪಸ್ಸನ್ನು ಭಂಗ ಮಾಡಲಿಕ್ಕೆ ಮೇನ ಕಾದಿಸುರ ನಾರಿಯರ ಒಡಗೂಡಿ ಮನ್ಮಥನಂ ಕಳಿಸಿ ನಮ್ಮ ತಪಸ್ಸನ್ನು ಭಂಗಪಡಿಸಿದೆ. ಇದು ಅಲ್ಲದೆ ಯಾವುದೋ ಒಂದು ನೆಪವಟ್ಟಿ ನಮ್ಮಲ್ಲಿಗೆ ಬಂದಿರುವೆಯಾ? ನಮ್ಮ ಕರ್ಮವು ಎಷ್ಟೆಂದು ಹೇಳಲಿ ಶಿವ ಶಿವ ಸಾಂಬ ಶಿವ. ಆಹೋ ವೀರಾದಿ ವೀರರೇ, ಆಹೋ ಪುರುಷೋತ್ತಮ, ಎನ್ನ ದುಃಖವನ್ನು ಕಂಡು ಪರಿಹಾಸ ಮಾಡುವಿರ? ಎನ್ನ ಸಂಕಟವನ್ನಾದರೂ ಯಾರ ಮುಂದೆ ಹೇಳಲಿ, ನಾ ಹೇಗೆ ಸಹಿಸಲಿ? ಆಹೋ ವೀರಾದಿ ವೀರರೇ, ಆಹೋ ಪುರುಷೋತ್ತಮ, ಎನ್ನ ಮಾನಾಭಿಮಾನವು ನಿಮ್ಮದು, ಎನ್ನನ್ನು ಕರುಣಿಸಿರಿ. ಅಂದು ಮಾಡಿದ ತಪ್ಪಿಗಾಗಿ ಎನ್ನನ್ನು ಹಿಂಸಿಸಬೇಡಿರಿ. ಸುರನಗರವು ಅಸುರ ಪಾಲಾಗಿದೆ. ದೇವತೆಗಳು ದಿಕ್ಕೆಟ್ಟು ಕಾಡಾರಣ್ಯವು ಸುರಸ್ತ್ರೀಯರು ಅವನ ಸೆರೆಮನೆಯಲ್ಲಿ ಬಂದಿಗಳಾಗಿರೋರು. ಅವನ ಸಂಹರಿಸಿ ಅವರಿಗೆ ಬಂಧವನ್ನು ಬಿಡಿಸಿರಿ ಎಂದು ನಿಮ್ಮಲ್ಲಿಗೆ ಬಂದಿರುವ ಕಂಡಿರ ಮಹಾಶೂರರಾದ ನರನಾರಾಯಣರೇ. ಆಹೋ ಗಿರುವಣೇಶ, ಇದ್ಯಾವ ನಿನ್ನ ವೇಷ? ನನ್ನ ಸರಿ ಯಾರಿಲ್ಲವೆಂದು ದೇವಲೋಕದ ನರ್ತಕಿ ಎಣ್ಣೆ ಮೀಸೆಯನ್ನೇರಿಸಿ ಖಡ್ಗಂ ಪಿಡಿದು ಪರಾಕ್ರಮ ತೋರುವ ನಿಮ್ಮಂತ ಬಲಶಾಲಿತಿಯೋ ನಮ್ಮಂತ ಪುರುಷರ ಮುಂದೆ ಹೇಳಿದರೆ ಈ ಕಾರ್ಯವು ನಮ್ಮಿಂದ ಆಗದು. ಹೇಳಿದರೆ ಆ ದೈತ್ಯರನ್ನು ಕೊಲ್ಲುವುದು ನಮ್ಮಿಂದ ಆಗದು. ಸರ್ವತವು ನಮ್ಮಿಂದ ಆಗದು. ಈ ವೀರಾದಿ ವೀರರಾದ ಅಮರೇಂದ್ರ ಸತ್ಕುಲ ಸಾಂದ್ರ. ಆಹೋ ದೇವಕುಲೋತ್ತಮರೇ, ಆಹೋ ದೇವೇಂದ್ರ, ನಿಮಗೆ ಕರಮುಗಿದು ಶಿರಬಾಗಿ ಬೇಡುವೆ. ನೀವು ದಾರಿಯೆಂದು ಅರಿಯದೆ ನನ್ನ ಅಜ್ಞಾನದಿಂದ ನಿಮ್ಮನ್ನು ಮನನೊಂದಿಸಿದೆ. ನನ್ನನ್ನು ಕ್ಷಮಿಸಿರಿ. ಶ್ರೀಮನ್ನಾರಾಯಣನ ಅವತಾರಿಗಳಾದ ನೀವು
ದುಷ್ಟರನ್ನು ಶಿಕ್ಷಿಸಿ ಭಕ್ತರನ್ನು ರಕ್ಷಿಸಿ ಲೋಕ ಪಾವನ ಮಾಡಲು ಬಂದ ಶ್ರೀ ದೇವಾದಿ ದೇವತರೇ, ಹಿರಣ್ಯಾಕ್ಷ ಹಿರಣ್ಯ ಕಶ್ಯಪರ ಪಕ್ಕೆಲಬುಗಳನ್ನು ಸಡಿಲಿಸಿ ಭೂಭಾರವನ್ನು ಕಳೆಯಲು ಅವತರಿಸಿ ಬಂದ ವಿಷ್ಣು ಸಂಭೂತರೇ, ನಿಮ್ಮ ಚರಣ ಕಮಲಕ್ಕೆ ನಮಸ್ಕರಿಸುವೆ, ಎನ್ನನ್ನು ಕರುಣಿಸಿರಿ. ಆಹೋ ದೇವೇಂದ್ರ, ಇಕೋ ಎತ್ತ ನೋಡು, ಅಭಯವನ್ನು ಕೊಡುವೆ, ಇಡೀ ನಿಮ್ಮೊಳಗೆ ಆವರಿಸಿರುವ ಅಹಂಕಾರವನ್ನು ಅಡಗಿಸಲು ನಾವು ಈ ಪರಿಯ ನುಡಿಯಬೇಕಾಯ್ತು. ಇನ್ನು ಚಿಂತೆ ಎಂಬಿಟ್ಟು ಸಂತೋಷ ಪಡು. ಆ ರಕ್ಕಸಾದ ಸಂಹಾರ ಮಾಡಿ ಸುರನಾರಿಯರ ಬಂಧನ ಬಿಡಿಸಿ ನಿನಗೆ ಬಂದಿರುವ ಕುಂದು ಕೊರತೆಗಳನ್ನು ಪರಿಹರಿಸುವೆ. ಆಹೋ ತಮ್ಮನಾದ ನಾರಾಯಣ, ಆಹೋ ಅಣ್ಣನಾದ ನಸರೇ, ಸಕಲ ಶಸ್ತ್ರಾದಿಗಳನ್ನು ಸಿದ್ಧಪಡಿಸಿಕೋ. ಇನ್ನಿಷ್ಟಂತಾಗಲಣ್ಣಯ್ಯ, ಬರೋಬ್ಬರಿ ಸಹಸ್ರ ಕೋಚನೆಂಬ ರಕ್ಕಸಾದ ನಮ್ಮ ಸಂಹಾರ ಮಾಡುವುದಕ್ಕೋಸ್ಕರ ನರ ನಾರಾಯಣರು ಹೊರಡುವರೆಂದು ವಿಜಯಡಂಗುರ ಮಡಿಸೋ ರಥಕ್ಕೆ ದಿವ್ಯಾಶಿವ ಬಂದಿಸೋ. ಹೌದು ದೇವ, ತಡ ಮಾಡದೆ ಶಾಸ್ತ್ರ ಕೋಟೆ ಇರುವ ಸ್ಥಳಕ್ಕೆ ಚೂಟಿಯಿಂದ ರಥವನ್ನು ಬಿಡುವಂತನಾಗಲೇ ಸಹಸ್ರ ಕವಚ ರಕ್ಕಸದಮ ಎಲ್ಲಿ ಹಡಗರಿಗೆ ಬಯಲಿಗೆ ಎದ್ದು ಬರಲೇ ಬುದ್ಧಿ ಇರಲೇ. ಇಲ್ಲೇ ಬಂದಿರಲೇ ಬಂಡ ಏನು ಮಾಡಿದೆ? ನಿನ್ನ ದೇಹದ ಕೊಬ್ಬನ್ನು ಇಬ್ಬಾಗ ಮಾಡಿ ಹಬ್ಬದ ಅಡಿಗೆ ಮಾಡಿ 10 ಕಾಯಿಗೆ ಊಟವನ್ನು ಉಣಬಡಿಸುವೆ. ಇದು ಎಂದಿಗೆ ಸಾಧ್ಯವಿಲ್ಲಲೇ ಬಂಡ. ಎಲೈ ಮೂರ್ಖ, ಈ ಅಗ್ನಿ ಅಸ್ತ್ರವು ಮೂಡಿ ಬಡಿವೆ. ನಿನ್ನಿಂದ ಆಗೋದಿಲ್ಲಲೇ ಬಂಡ. ನೀನು ಗಂಡು ಗರಿ ಆದರೆ ನಿನ್ನ ಪ್ರಾಣವನ್ನು ಉಳಿಸಿಕೋ ಅಸುರ. ತೆಗಿವೆ ನಿನ್ನ ಶಿರ. ಬಂಡ ಯಾತಕ್ಕೆ ಸ್ವಾನದಂತೆ ಕಿರ್ಚೂರಿ ಎಲೆ ಮೂಡರೆ ಒಳ್ಳುಕೋತಾಗಲೇ ತೋರಿಸುವಲೇ ಬಂಡ. ಎನ್ನ ಭುಜ ಬಲದ ಪರಕ್ರಮನ್ನ ಹರಿಯದ ಬಾಯಿಗೆ ಒಂದಂತೆ ರಾಜ್ಯವಾಗಿ ಮಾಡುವಲೇ ಬಂಡ. ಇದೇ ಮೂಡರೆ ನಾನೇ ನಿಮ್ಮಲ್ಲಿಗೆ ಬಂದಾಗ ಕಾಣದೆ ನೀವು ನೀವಾಗಿ ಎನ್ನಲ್ಲಿಗೆ ಬಂದಿರುವಿರ. ಬಲೆ ಬಲೆ ನಿಮ್ಮ ಪೌರುಷ ಎಷ್ಟೊಂದು ಹೇಳಲೇ. ಸರ್ಪವನ್ನು ಕಪ್ಪೆಯ ಹುಡುಕಿಕೊಂಡು ಬಂದಂತಾಯಿತು. ಕೋಟೆ ಕೊನ್ನ ಮನೆ ಬಾಗಿಲಿಗೆ ಕುರಿಮರಿ ಬಂದು ನಿಂತಂತಾಯಿತು. ಎನ್ನ ನಿಮ್ಮ ಪ್ರಾಣವು ಸರ್ವತ ಉಳಿಯಲ ಸುರರೇ ಮಹಾಪುತ್ರರೇ. ಎಲೆ ಅತಮರೋಳು ಅತಮನಾದ ಕರ್ಪುರ, ನೀನಂತ ಸಣ್ಣಲೇ ನರ ಒಡಿವೆ ಎನ್ನ ಹೆಸರ ಉಳಿಸಿಕೋ ನಿನ್ನ ಹೆಸರ. ಸಹಜವಾಗಿ ಉಳಿದರೆ ಬಂಡ. ಏ ಅಸುರ, ಏ ಪಾಮರ, ನೀನು ಅಪರಿಸಿರುವ ದನಕನ ಕಾತಿಸುರ ನಾರಿಯರನ್ನು ನನಗೆ ಒಪ್ಪಿಸಿದರೆ ನಿನಗೆ ಪ್ರಾಣದಾನ ಮಾಡುವನೆಲೆ ಮೂರ್ಖ. ಮಾಡುವುದೋ ಎನ್ನುವ ತರ್ಕ. ಈ ಮೂರ್ಖ ಇದು ನಿನ್ನಿಂದ ಹಂದಿ ಆಗೋದಿಲ್ಲ. ಸ್ವಲ್ಪ ತಾಳಲೇ ಬಂಡ ತೋರಿಸು ಎನ್ನ ಪರಕ್ರಮ. ಏನೇ ಮೂರ್ಖ ದೇವತೆಗಳೇ, ಎಲೆ ರಾಕ್ಷಸನೆಂಬ ಶಾಸ್ತ್ರ ಕವಚ. ಈ ಸಹಸ್ರ ಕವಚ ನಮ್ಮ ಸಾಹಸವನ್ನು ಅರಿಯದೆ ಸ್ಥಿರವಾಗಿರುವುದುಂಟೆ. ಎಲೆ ಕಪಟಿ, ನಿಮ್ಮ ಕಪಟ ವೇಷಗಳನ್ನು ದಾರು ಕಾಣೆಯರು ಎನ್ನೊಡನೆ ಕಾದಾಡುವ ಗುಂಡಿಗೆ ಉಂಟೆ ನಿಮ್ಮಂತವ ಈ ನೆರೆಗೆ. ಸ್ವಲ್ಪ ತಾಳಲೇ ತೋರಿಸಲೇ ಬಂಡ. ಸರ್ವ
ವಿದ್ಯೆಯು ಶ್ರೇಷ್ಠನಾದ ಈ ಸಹಸ್ರ ಕವಚನ ಸಾಹಸವನ್ನು ಅರಿಯದ ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗರೆ ಪುಂಡವನಿಗೆ. ಬಲಿರ್ಯೇ ಎಲ ಈ ದಾನವ ತೆಗಿಯುವೆ ನಿನ್ನೆಯ ಶಿರವ. ಬಲೆ ಬಲೆ ಬಂಡ ತಾಳವನ್ನು ನೋಡು. ನಿನ್ನಂತ ಕೊಬ್ಬಿನಿಂದ ಮೆರೆದಾದ ಮರ್ರಾದ ಶಿರವೊಮ್ಮರೆ ಕಡಿದು ಈ ದರೆಯ ಭಾರವನ್ನು ಬೀಳಿಸಿರಬೇಕು. ಬಲೆ ಬಲೆ ಚಂಡ, ಇನ್ನು ನಮಗೆ ನೀನ್ ಯಾವ ಮಹಾ ಸ್ವಲ್ಪ ತಾಳೆ ಬಂಡ ಗೊತ್ತಾಗುವುದು. ಎಲ ಈ ಬಂಡ ಅದಮ್ಮ ಆರಿಸುವ ನಿನ್ನೆ ರುಂಡ. ಈ ಮೂರ್ಖ ನಿನ್ನಿಂದ ಎಂದಿಗಾಗುವುದಿಲ್ಲ. ಏಲೇ ಮೂರ್ಖ ದೇವತೆಗಳೇ, ರಾಕ್ಷಸನೆಂಬ ಸಹಸ್ರ ಕವಚ ಎನ್ನ ಕೈಯೋಳ ಹತರಾಗಬೇಡರಿ. ನಮ್ಮ ವಂಶಜರನ್ನು ನಾಶಪಡಿಸಿದ್ರಿಂದ ಹಮ್ಮಿನಿಂದ ಎನ್ನಡಲೆ ಸಮರಕ್ಕೆ ಬಂದಿರುವಿರ. ಏಲೇ ಪಾಮರರೇ, ಎಲ ಈ ಬಂಡ ಮೋಸದಿಂದ ಅವರನ್ನು ಕೊಂದ ಮಾತ್ರಕ್ಕೆ ನಾನು ಸಾಯುತ್ತೇನೆ ನಿಮ್ಮ ಮನದೋಳು ಮನಸ್ಸು ಮಾಡಿಕೊಂಡಿರುವಿರ. ಇದು ಎಂದಿಗೂ ಸಾಧ್ಯವಿಲ್ಲ. ಹಿಂದಕ್ಕೆ ಓಡಿ ಹೋಗಿರಿ ಕೈಯ ಹಿಂದ ಮರಿದಿದೆ. ಪರಮ ಚಂಡಾಲನೇ, ಪರಮ ಪುರುಷರಾದ ದೇವಕುಲೋತ್ತಮರನ ಅಪವಿತ್ರವಾದ ನುಡಿಗಳನ್ನು ನುಡಿಯ ನುಡಿದರೆ ಮಾಡುವುದೇನಲೇ ಮಂಡ ಮೂಡ. ಏಲೇ ಹನುಮ, ನಿನ್ನ ನತ್ತರಂ ಸರ್ರನೆ ಈರಿ ಭುವನೇತಿಯನ್ನು ಸಿಲಿಗೆ ತಿಲಕ ಮಾಡಿ ಹಚ್ಚುವ ಕಂಡಿಯ ಬಂಡ ರಕ್ಕಸನೇ. ಏನೇ ನರಹರಿ ಎಂಬ ಭೂಪ, ಏನಿದೆ ನಿನ್ನಯ ಪ್ರತಾಪ. ಹಾರಿಸುವ ಕುಲದೀಪ, ಬಿಡು ಬಿಡಿ ನಿನ್ನಯ ಕಪಟ ವೇಷ. ಸ್ವಲ್ಪ ತಾಳಲೇ ಬಂಡ ತೋರಿಸಿ ಎನ್ನ ಪರಾಕ್ರಮ. ನಮ್ಮ ಜನ್ಮ ಕಂಟಕರಾದ ನಿಮ್ಮಂತ ಸುರವೈರಿಗಳ ಸಿರಾರೆಗಡಿದ ಸುರ ಮಾರಿ ಒಡಲಿಗೆ ಊಟವನ್ನಿಟ್ಟು ಸಂತೋಷವನ್ನುಂಟು ಮಾಡಿದೆ. ಏನೇ ಭ್ರಷ್ಟ, ಇಲೇ ಬಂಡ, ನಿಮ್ಮ ಅದೃಷ್ಟ ಮುಗಿಯಿತು. ನಿಮ್ಮ ಕರುಳನ್ನು ಕಿತ್ತಿ ವೀರ ಕಂಕಣ ಕಟ್ಟಿ ನಾಟ್ಯ ಮಾಡುವ ಕಂಡಿರ ಪುಂಡ ಮನುಜರ. ಎಲೈ ನಾರಾಯಣ, ಎಲ ಈ ಸಹಸ್ರ ಕವಚ ಬಂಡ ನಾರ್ಯರೋ ಜಾಣ, ನಿನಗೆ ಆತಕ್ಕೆ ವಿದ್ದಟ ತ್ರಾಣ. ನೀನ್ಯಾವ ಮಹಾಪ್ರವೀಣ, ಊಡಿ ಹೊಡೆಯುವ ಬ್ರಹ್ಮಸ್ತ್ರದ ಬಾಣ ಉಳಿಸಿಕೋ ಎಲೆ ಕೊಣ. ಸ್ವಲ್ಪ ತಾಳೆ ತೋರ್ಸಲೇ ಬಂಡ. ನಿನ್ನ ಗೋಡು ಮುರಿದ ಗಗನಕ್ಕೆ ಆರಿಸದಿದ್ದರೆ ಪಾಪ ಪಾಪರೇ ಪಂತವುಳ್ಳ ಸಹಸ್ರ ಕವಚ ನಮ್ಮ ಹೆಸರಾದಕ್ಕೆ ಬಂಡ ಉಂಡ. ಬಳಿರ್ಯೇ ಎಲ ಈ ಪಾಷಂಡಿಯೇ, ಅಥವಾ ನಿನ್ನ ಮಂಡೆಯಂ ಕಡಿದು ನಿನ್ನ ಮಂಡೆಯಂ ಕಡಿದು ಬಳಿರ್ಯೇ ಪಾಷಂಡಿ ನಿನ್ನ ಮಂಡೆಯಂ ಕಡಿದು ದಂಡದರನೆಂದಿರಿಸಿ ಅಖಂಡನಾಗಿ ಈ ಕುಂಡಲಿ ಬೆಳೆದರೆ ಬಂಡ. ಶಂಡ ನಿನ್ನಿಂದ ಹಲವು ಖಂಡಿತವಾಗಿ ನಿನ್ನ ಶಿರಮಂ ಖಂಡಿಸಿ ಖಂಡಿತವಾಗಿ ನಿನ್ನ ಶಿರಂ ಖಂಡಿಸುಳೆ ಬಂಡ. ಇದು ಎಂದಿಗೆ ಸಾಧ್ಯವಿಲ್ಲ ಶಂಡ. ನಿನ್ನ ಬಂಧು ಬಾಂಧವರು ನಿನ್ನ ಬಂಧು ಬಾಂಧವನು ನೆಲೆಸಿಕೋ. ಬೆಂಬಲವಾಗಿ ಬಂದವರನ್ನು ಈಗಲೇ ಬರ ಹೇಳು. ಈಗಲೇ ಬರ ಹೇಳು. ನಾಳೆ ಬಂದರು ಏನು ಮಾಡಿರಲ್ಲ ಶಂಡ. ದಾನವ ತೆಗಿವೆ ಬಳಿ ಬಳಿರಿ ಎಲ್ಲ ಈ ಬಂಡ ಬಂದು ಬಂಡ ಬಂದು ಹೊಳಿರ್ರೆ ಎಲೈ ಬಂಡ ಬಂದಗಿತು ಬಂದಗಿತು ನೋಡಿನ ಕಂಟಕಕ್ಕೆ. ನನ್ನಿಂದ ಕಂಡಮಂ ಎನ್ನಿಂದ ಕಂಡವಂ ಕಡಿದು ಗುಂಡಿಗಳಿಗೆ ರೂಢಿ ಒಳಗೆ ರುಂಡವನ್ನು ಆರಿಸಿಬಿಡುವೆ. ನಾರಾಯಣನೆಂಬ ಏಲೇ ನಾರಾಯಣನೆಂಬ ಶಂಡ, ಸಾಹಸ ಬಂಡ. ನಿನ್ನ ಶರೀರವು ಮಾಡುವ ತುಂಡ ತುಂಡ ಎಲೆ ಬಂಡ. ಕಂಡಂತ ಈ ಬಂಡದ ಮಂಡ ನುಡಿಯ ಮುಡಿದರೆ ಖಂಡಿತವಾಗಿ ನಿನ್ನ ಮಂಡಿಯ ಕಡಿದ ಕಂಡಿಯ ಪಾಷಂಡಿಯ ರಂಡ ಬಲ ಈನನಾದ ಪುಂಡದೈತರೆ ಆ ಜಾಂಗಲ ಪ್ರಿಯರನ್ನು ಸಂಹರಿಸಿ ಬೀಸಾಡಿದ ಎಲಬುಗಳು ಬೆಟ್ಟದಂತ ಬಿದ್ದಿರ ಮೂರ್ಖ.
ಗೆದ್ದರೆ ಮಾಡುವುದೇನೇ ಸರ್ಕಾರ ನನ್ನ ನೇತ್ರದಿಂದ ಒರಿಯುವ ಜ್ವಾಲೆವರ ಸೂಸಿದಂತೆ ಎನ್ನ ಕರದೊಳಗಿನ ಅಗ್ನಿ ಅಸ್ತ್ರ ಬೋರ್ಗರಿತ ಬರುತ್ತಿರುವುದು ನೀನು ಅಂತ ಶೂರನಾದರೆ ಇದನ್ನು ಪಾರು ಮಾಡಿಕ ಪಾಮರ ಸಾರಿಸಿ ಬಿಡರ ನಿನ್ನ ಯಮಪುರ ಬೋಳಿ ಬೋಳಿ ಎಲ್ಲ ದೇವತೆಗಳೆಂಬ ನರಕುರಿಗಳೇ ಈ ಸಿಂಹದ ಮುಂದೆ ನಿಮ್ಮ ಒಳಗರ್ಜಿಯನ್ನು ಗರ್ಜಿದರೆ ಗರ್ಜಿಸಿದೆ ಎನ್ನ ಶೌರ್ಯಕ್ಕೆ ಕುಂದು ಬರುವುದೇ ಎಲೆ ಮುಡರೆ ಸ್ವಲ್ಪ ತಾಳಲೇ ಏಡಿ ಮಾತುಗಳಂಬಿಡಿರಿ ಯುದ್ಧಕ್ಕೆ ನಿಲ್ಲಿರಿ ಮಹಾರಥಿಕರಂ ಕೊಂದ ನಿಮ್ಮ ಭುಜಬಲದ ಪರಾಕ್ರಮವನ್ನು ಮುಂದೆ ತೋರಿರಿ ಕಂಡಿರ ಕುಂಡ ಮನಿಗರೇ ಈ ರಕ್ತಸದಮ ಒಣ ಮಾತಿನ ಪ್ರಯೋಜನವೇನು ಬಂಡ ಬಂದ ಮಾಡಿರಿ ಏನು ಇನ್ಯಾದಕ್ಕೆ ತಡ ಜಾಗತಿಕ ಯುದ್ಧಕ್ಕೆ ಬಂಡ ಅದೇ ಪ್ರಕಾರ ಯುದ್ಧಕ್ಕೆ ನಿಲ್ಲಿರಲೇ ಶಂಡರೇ ಅಹೋ ಅಗ್ರಜ ಇನ್ನು ಸಹಸ್ರ ಕವಚನ ಪ್ರಾಣ ದೀಪೋ ಗಗನ ಕಾರಿತೋ ಸುರರ ಭಯ ಪರಿಹಾರವಾಯಿತು ಇನ್ನು ನಮ್ಮ ಬಂದ ಕಾರ್ಯ ನೆರವೇರಿತು ತಾವು ತಪೋನ್ಗೈಲು ಯೋಗ್ಯ ಸ್ಥಳಕ್ಕೆ ಹೋಗೋಣ ತಮ್ಮ ಇದೇ ನೋಡುವ ನಿನಗೆ ನೇಮ ನಿಷ್ಠದಿಂದಾಗಲಿ ಹಾಕಜ ನಿಶ್ಚಿತವಾಗಲಿ ಸಾರಥಿ ಈ ಸಾರಥಿ ರಥವನ್ನು ಬದರಿಕಾಶ್ರಮಕ್ಕೆ ಬದ್ರಿನಾಥ ಆಶ್ರಮಕ್ಕೆ ಬಿಡುವಂತರಾಗ ಬಿಡುವಂತನಾಗ ಸಾರಥಿ